ಪ್ರವರ್ತಿಸಲು, ಅದನ್ನು ಇಲ್ಲದಾಗಿಸಲು ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ. ಯಾತಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ? ನಾವು ಯಾತಕ್ಕಾಗಿ ಅದಕ್ಕೆ ಶ್ರಮಿಸ್ತಾ ಇಲ್ಲ. ಗಾಂಧೀಜಿಯವರು ಕಂಡಂತಹ ಕನಸು, ಭವ್ಯ ಭಾರತದ ಕನಸು, ಗಾಂಧೀಜಿಯವರು ಇಲ್ಲಿ ಕಂಡಂತಹ ಕನಸು ಮದ್ಯಮುಕ್ತ ಭಾರತವಾಗಿದೆ. ನಮ್ಮಲ್ಲಿ ನಮ್ಮ ಶಾಲಾ ಕಾಲೇಜುಗಳ ಪರಿಸರಗಳಲ್ಲಿ ಆ ಮಕ್ಕಳು, ಸಣ್ಣ ಮಕ್ಕಳು, ಪುಟ್ಟ ಮಕ್ಕಳು ಅವರಲ್ಲಿ ಕಲಿಯುವಂತಹ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳ ಸಮೀಪದಲ್ಲಿ 100 ಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲಿಯೂ ಕೂಡ ಮದ್ಯದ ಅಥವಾ ಗುಟ್ಕಾಗಳಂತಹ, ಪಾನ್ಪರಾಗ್ಗಳಂತಹ ಯಾವುದೇ ಗುಟ್ಕಾಗಳನ್ನು ಮಾರಾಟ ಮಾಡಬಾರದು ಎಂಬಂತಹ ನಿಯಮ ಭಾರತ ದೇಶದಲ್ಲಿದೆ. ಆದರೆ ನಮ್ಮ ಶಾಲಾ ಕಾಲೇಜುಗಳ ಆ ಸಣ್ಣ ಗೂಡಂಗಡಿಗಳಲ್ಲಿ ಕೂಡ ಕೆಲವೊಮ್ಮೆ ಸಣ್ಣ ಅಡಿಕೆ ಪುಡಿಗಳಂತಹ ಸಣ್ಣ ಪ್ಯಾಕೆಟ್ಗಳು ನಮ್ಮ ಅಂಗಡಿಗಳಲ್ಲಿ ಮಾರಾಟವಾಗ್ತಾ ಇವೆ. ಆ ಮಾರಾಟವಾಗುವುದರ ವಿರುದ್ಧ ಅದು ಇದರಲ್ಲಿ ಈ ಗುಟ್ಕಾಗಳಲ್ಲಿ ಬರುವುದಿಲ್ಲ ಎಂಬಂತಹ ನಿಬಂಧನೆಗಳ ಮೂಲಕ ಅಲ್ಲಿ ಮಾರಾಟ ಮಾಡಲಿಕ್ಕೆ ಪರ್ಮಿಷನ್ ಅನ್ನು ಕೊಡಲಾಗ್ತಾ ಇದೆ. ಇದರಿಂದ ನಮ್ಮ ಮಕ್ಕಳು ಪ್ರಾಥಮಿಕವಾದಂತಹ ಮದ್ಯದ ಲಹರಿಯನ್ನು ಉಪಯೋಗಿಸ್ತಾ ಇದ್ದಾರೆ. ಉಪಯೋಗಿಸಿ ಪಾನ್ಪರಾಗ್, ಗುಟ್ಕಾ, ಗಾಂಜಾ, ಅಫೀಮು ಅಂತಹ ದೊಡ್ಡ ದೊಡ್ಡದಾದಂತಹ ಡ್ರಗ್ಸ್ಗಳಿಗೆ ಬಲಿಯಾಗಿಕೊಂಡು ಮುಂದಿನ ದಿನಗಳಲ್ಲಿ